ಕುಮಾರ್ಲಹಳ್ಳಿ ಗ್ರಾಮಸ್ಥರು ಪಂಚಾಯತ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಗ್ರಾಮದ ಮುಖಂಡರಾದ ಮಾರನಾಯ್ಕ ಮಾತನಾಡಿ, ಗ್ರಾಮದಲ್ಲಿ ಕುಡಿಯುವ ನೀರಿನ ಸರಬರಾಜು ಮಾಡಲು 4 ಟ್ಯಾಂಕ್ಗಳನ್ನು ನಿರ್ಮಾಣ ಮಾಡಿದ್ದು ಅವುಗಳಿಗೆ ಮುಚ್ಚಳ ಹಾಕದೇ ಇರುವುದರಿಂದ ಪಾರಿವಾಳಗಳು ಬಿದ್ದು ಸತ್ತಿರುತ್ತವೆ. ಈ ವಿಷಯವನ್ನು ಗ್ರಾಮದ ವಾಟರ್ ಮ್ಯಾನ್ಗೆ ತಿಳಿಸಿದರೂ ಸಹ ಸತ್ತ ಪ್ರಾಣಿಗಳನ್ನು ಹೊರತೆಗೆದಿಲ್ಲ. ಇದರಿಂದಾಗಿ ಗ್ರಾಮಸ್ಥರೇ ಪಾರಿವಾಳಗದ ಮೃತದೇಹವನ್ನು ಹೊರತೆಗೆದಿದ್ದೇವೆ. ಅಲ್ಲದೆ ಗ್ರಾಮದಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕವು ಸಹ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಇದರಿಂದಾಗಿ ನಮ್ಮ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಲಾದರೂ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿ ಇಒ ಜಾನಕಿರಾ ಮತ್ತು ಜಿಲ್ಲಾ ಪಂಚಾಯತ್ನ ಮುಖ್ಯ ನಿರ್ವಹಣಾಧಿಕಾರಿ ಜಿ ಪ್ರಭುರವರು ಗಮನ ಹರಿಸಬೇಕು, ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಬೊಮ್ಮಾರಳ್ಳಿ ಗ್ರಾಮದಲ್ಲಿ ಸುಮಾರು 4 ಡ್ರಮ್ ಹಾಕಿದ್ದಾರೆ. ಆ 4 ಡ್ರಮ್ಗೂ ಒಂದು ಮುಚ್ಚಳ ಹಾಕಿಲ್ಲ. ಇಲ್ಲಿ ಊರಿಂದ ಕಟ್ಟ ಇರ್ತಕ್ಕಂಥ ಡ್ರಮ್ಗೆ ಅದು ಸುಮಾರು 3 ತಿಂಗಳಿಂದ 2 ಪಾರ್ವಾಳ ಬಿದ್ದು ಸತ್ತೋಗಿದ್ದಾವೆ. ಅವ್ರೆಲ್ಲ ಕ್ಲಿನಿಕ್ ಹೊರಗಡೆ ತೆಗೆದಿದ್ದಾರೆ. ಅದು ಸಹ ಫೋಟೋ ನಾವು ಕಳಿಸಿದ್ದೀವಿ. ಪನ್ಸಮುದ್ರ ಗ್ರಾಮ ಪಂಚಾಯತಿ ಪಿಡಿಒ ಕಿವೇಕ್ ಹಾಕುವಂತ ಎಲ್ಲ ಎಷ್ಟು ಸತಿ ಹೇಳಿದ್ರು ಕೂಡ ಅದಕ್ಕೋಸ್ಕರ ನಾವು ಯುವ ಸಾಹೇಬರು ಕೇಳ್ಕೊಂಬೋದಿಷ್ಟೇ. ಸ್ಥಳ ಪರಿಶೀಲನೆ ಮಾಡಿ ಸ್ಥಳಕ್ಕೆ ಬಂದು ಇದನ್ನು ಕೆಲಸ ನೋಡಿ ನೀಟಾಗಿ ಮುಚ್ಚಳ ಹಾಕ್ಕೊಡ್ಬೇಕಂತ ಕೇಳ್ಕೊಂತ ಇದ್ದೀನಿ. ತುಮಕೂರು ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಿ ಎಸ್ ಸಾಹೇಬರು ನಿಮ್ಮನ್ನು ಕೇಳ್ಕೊಂಬೋದಿಷ್ಟೇ. ನಾವು ಭಾಳ ಬನಸಮರ ಗ್ರಾಮ ಪಂಚಾಯತ್ ಪಿ ಡಿ ಅವರು ಭಾಳ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ದಯಮಾಡಿ ಬಂದು ಇದನ್ನು ಸ್ಥಳ ಪರಿಶೀಲನೆ ಮಾಡಿ ಇದಕ್ಕೆ ಮುಚ್ಚಳ ಹಾಕಿ ಕುಡಿಯೋ ನೀರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ನೀಟಾಗಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಂತ ಇದ್ದೀವಿ. ಕುಡಿಯೋ ನೀರಿಗೆ ಕುಡಿಯೋಕ್ಕಿವೆ, ಮನೆಗೆ ಬಟ್ಟೆ ಒಗೆಯೋಕ್ಕಿವೆ, ಬಳಸ್ಕೊಂಬೇಕಿವೆ, ಎಲ್ಲ ನೀರು ಇವೆ. ಊರಲ್ಲಿ ಫಿಲ್ಟ್ರ್ ಇದ್ದರೆ 4 ದಿನ ಫಿಲ್ಟ್ರ್ ಕೆಲಸ ಮಾಡಿದ್ರೆ 40 ದಿನ ಕೆಲಸ ಮಾಡೋದಿಲ್ಲ ಫಿಲ್ಟ್ರು. ಅದಕ್ಕೋಸ್ಕರ ಇದನ್ನು ಕ್ರಮ ಕೈ ತಗೊಂಡು ನೀಟಾಗಿ ಬಂದು ನಮಗೆ ಮುಚ್ಚಳ ಹಾಕ್ಕೊಡ್ಬೇಕಾಗಿ ಕೇಳ್ಕೊಂತ ಇದ್ದೀವಿ.